ಹಾಯ್, ನಾನು ವೆಂಕಟೇಶನ್. ನಾನು ಸಿ ಎನ್ ಸಿ ಪ್ರೋಗ್ರಾಮ್ ಕಲಿತಾ ಇದ್ದೀನಿ. ನನ್ನ ಫ್ರೆಂಡ್ ವಿ ಎಮ್ ಸಿ ಪ್ರೋಗ್ರಾಮ್ ಕಲಿತಾ ಇದ್ದಾನೆ. ಅವನು ಪ್ರೋಗ್ರಾಮ್ ಮಾಡಿ ಇಟ್ಟಿದ್ದಾನೆ. ಅದು ಕರೆಕ್ಟಾ ತಪ್ಪಾ ಅಂತ ಗೊತ್ತಾಗ್ತಲ್ಲ ನನಗೆ. ಬನ್ನಿ ನೋಡುವ ಹೇಗೆ ಮಾಡಿ ಇಟ್ಟಿದ್ದಾನಂತ. ನೋಡ್ರಿ ಹಿಂಗೆ ರನ್ ಆಗ್ತಾ ಇದೆ ಅಂತಾನು. ಮಿಲ್ಲಿಂಗ್ ಆಗ್ತಾ ಇದೆ. ನಾನು ಸಿ ಎನ್ ಸಿ ಪ್ರೋಗ್ರಾಮ್ ಕಲಿತಾ ಇದ್ದೀನಿ, ಬೇಗ ಕಲಿಬೇಕು. ಅಲ್ಲಿ ನೋಡ್ರಿ ಮೆಟೀರಿಯಲ್ ರಿಮೂವ್ ಮಾಡಿಲ್ಲ, ಮಿಸ್ಟೇಕ್ ಮಾಡಿ ಇಟ್ಟಿದ್ದಾನೆ ಅವನು. ನಾನು ಸಿ ಎನ್ ಸಿ ಪ್ರೋಗ್ರಾಮ್ ಕಲಿತಾ ಇದ್ದೀನಲ್ಲ, ನಾನು ಮಿಸ್ಟೇಕ್ ಮಾಡ್ತಾ ಇದ್ದೀನಿ. ಕಲಿಯುವಾಗ ಇದೆಲ್ಲ ಆಗುತ್ತೆ. ಎಂಡ್ ಆಫ್ ಪ್ರೋಗ್ರಾಮ್ ಆಗಿದೆ. ಓಕೆ, ಮಿಲ್ಲಿಂಗ್ ಆಗಿದೆ. ಬಟ್ ಒಂದು 3 ಪಾಯಿಂಟಲ್ಲಿ ಮೆಟೀರಿಯಲ್ ರಿಮೂವ್ ಮಾಡಿಲ್ಲ, ಮಿಸ್ಟೇಕ್ ಮಾಡಿ ಇಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಟೈಮ್ ಅದನ್ನು ಕರೆಕ್ಟಾಗಿ ಮಾಡ್ತಾನೆ ಪ್ರೋಗ್ರಾಮ್ನ. ಓಕೆ, ಪರವಾಗಿಲ್ಲ, ಕರೆಕ್ಟಾಗಿ ಮಾಡಿ ಇಟ್ಟಿದ್ದಾನೆ. ನಾವು ಟ್ರೈ ಮಾಡುವ, ಸಿ ಎನ್ ಸಿ ಪ್ರೋಗ್ರಾಮ್ ಕರೆಕ್ಟಾಗಿ ಮಾಡುವ. ಒಂದು ಪ್ರೋಗ್ರಾಮನ್ನು ಮಾಡಿ ಟ್ರೈ ಮಾಡುವ. ಒಂದೊಂದು ದಿವಸಕ್ಕೆ ಒಂದೊಂದು ಸೈಕಲ್ನ ಕಲಿದರೆ ಸಾಕು, ನಾವು ಬೇಗ ಕಲಿಯುವ ಪ್ರೋಗ್ರಾಮ್ನ. ಓಕೆ, ಬಾಯ್ ಬಾಯ್.